ಬನ್ನಿ ಗೆಳೆಯರೆ, ಇವತ್ತಿನ ದಿವಸ ಹುಬ್ಬಳ್ಳಿ ಜಂಕ್ಷನ್ನಿಂದ ದಿಲ್ಲಿ ಹೋಗುವ ಟ್ರೈನ್ ಬಗ್ಗೆ ಮಾಹಿತಿ ಕೊಡೋಣ. ಈ ಗಾಡಿಯು ಪ್ರತಿ ಶುಕ್ರವಾರ 11 ಗಂಟೆ 50 ನಿಮಿಷಕ್ಕೆ ಹುಬ್ಬಳ್ಳಿಯಿಂದ ಹೊರಡಲಾಗಿದೆ ಗೆಳೆಯರೆ. ಈ ಗಾಡಿಯು ವಿಜಯಪುರ ಮೂಲಕ ಡೌನ್ ಜಂಕ್ಷನ್, ಅಹಮದನಗರ, ಆಗ್ರಾ ಕಂಟೋನ್ಮೆಂಟ್ ಮೂಲಕ ಹಜರತ್ ನಿಜಾಮುದ್ದೀನ್ ಭಾನುವಾರ 10 ಗಂಟೆ 40 ನಿಮಿಷಕ್ಕೆ ದಿಲ್ಲಿ ತಲುಪಲಾಗಿದೆ ಗೆಳೆಯರೆ. ಈ ಗಾಡಿಯು ಹಜರತ್ ನಿಜಾಮುದ್ದೀನ್ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್ ಆಗಿದೆ ಗೆಳೆಯರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಗೆಳೆಯರೆ.